ಹಾಯ್, ವೆಲ್ಕಮ್ ಟು ಕಮ್ಮಳ್ಮುಳೆ ಫಾರ್ಮ್ಸ್. ಇನ್ನೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಹಂಚಿಕೊಳ್ಳಿ. ಈಗ ನಾವು ಯಂತ್ರದ ಮೂಲಕ ಸೌದೆಯನ್ನು ಒಡೆದ ಅನುಭವವನ್ನು ಕೇಳೋಣ. ಅದೇ ನಮಗೆ ಯಂತ್ರದ ಮುಖಾಂತರ ಹೊಡೆಯಲಿಕ್ಕೆ ಅಂದರೆ ನಮಗೆ ಕೂಲಿ ಕೆಲಸದವರಿಗೆ ಅಂದರೆ ಒಡೆಯುವವರಿಗೆ ದಿನ ಮಜೂರಿ 1,000 ಹೇಳ್ತಾರೆ. ಮತ್ತು ಊಟ ಚಹಾ ತಿಂಡಿ ಎಲ್ಲ ಹೋಗಬೇಕು, 1,100 ರೂಪಾಯಿ ಬೀಳ್ತದೆ ದಿನ ಒಂದಕ್ಕೆ. ಆದರೆ ನಮಗೆ ಮಿಷನ್ ಆದರೆ ಒಂದು ವಾರದಲ್ಲಿ ಆಗುವುದು ಮಧ್ಯಾಹ್ನದಲ್ಲಿ ಆಗ್ತದೆ. ಮಿಷನರಿ ತಂದರೆ ನಮಗೆ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ 6 ಗಂಟೆಯಲ್ಲಿ ಆಗಿದೆ. ಆದರೆ ನಮಗೆ ಲೇಬರ್ ಅಂದರೆ ನಮ್ಮ ಗ್ರೂಪಲ್ಲಿ ಇದ್ದಾರೆ, 5-6 ಜನ ಇದ್ದರೆ ಸಹ ಅದು ಆಗೋದಿಲ್ಲ ಅಂದರೆ ಗಟ್ಟಿ ಸೌದೆ. ಅದು ಗಟ್ಟಿ ಸೌದೆ ಅಂದರೆ ಅದು ಹೊಡಿಲಿಕ್ಕೆ ಆಗೋದಿಲ್ಲ. ಒಂದು ಪೀಸ್ ಹೊರಿದಬೇಕಾದ್ರೆ ಕಡಿಮೆ ಖರ್ಚಾದರೆ 1 ಗಂಟೆ ಬೇಕು. ಇದು ಆ ಒಂದು ತುಂಡನ್ನು ಖಾಲಿ 5 ನಿಮಿಷದಲ್ಲಿ ಕಟ್ ಮಾಡ್ತದೆ. ಈಗ ಉಮೇಶ್ರೇ, ಮನುಷ್ಯರು ಹೊಡೆದದ್ದಕ್ಕೂ ಈ ಮಿಷನ್ನಲ್ಲಿ ಹೊಡೆದದ್ದಕ್ಕೂ ಏನಾದರೂ ವ್ಯತ್ಯಾಸ ಕಂಡಿದ್ದೀರಾ? ವ್ಯತ್ಯಾಸ ಹಾಗೇನಿಲ್ಲ. ಆದರೆ ಇವರದು ಕರೆಕ್ಟ್ ಪೀಸ್ ಒಂದೇ ಲೆಕ್ಕ ಉಂಟು ಕ್ರಮದಂತೆ. ಮತ್ತು ಚೆಕ್ಕೆ ಎಲ್ಲ ಹಾರಿ ಹೋಗುವುದಿಲ್ಲ, ಧೂಳೆಲ್ಲ ವೇಸ್ಟ್ ಆಗೋದಿಲ್ಲ ಇದರಲ್ಲಿ. ನಾವು ಹೂಳಿದ್ರೆ ಅದು ಸಿಕ್ಕಾಪಟ್ಟೆ ಎಲ್ಲ ಹೊಡೆದು ರಟ್ಟುತ್ತದೆ, ತುಂಬ ವೇಸ್ಟ್ ಆಗ್ತದೆ ಅದರಲ್ಲಿ. ಒಂದು ದಿವಸ ಹೊಡೆದ್ರೆ ಅದು 2 ಬುಟ್ಟಿ ವೇಸ್ಟ್ ಚೆಕ್ಕೆ ಹೋಗ್ತದೆ. ಇದರಲ್ಲಿ ವೇಸ್ಟ್ ಏನಿಲ್ಲ. ಸೌದೆ ಸುಮಾರು ಎಷ್ಟು ಹೊಡೆದಿರಬಹುದು ಅವರು? ಸುಮಾರು ಅಂದರೆ ಒಂದು 8:30ಗೆ ಬಂದಿದ್ದಾರೆ. 8:30ಯಿಂದ ಅದರಲ್ಲಿ ಊಟ ಚಹಾ ಹೋಗಿದೆ, ಟೈಮ್ ಹೋಗಿದೆ. ಆದರೆ 4 ಗಂಟೆಗೆ ಫಿನಿಶ್ ಆಗಿದೆ. ಟೈಮಿಂಗ್ಸ್ 6 ಗಂಟೆ 6-4 ಗಂಟೆ ಹೇಳಿದ್ದಾರೆ. ಆದರೆ ನಮಗೆ ಸೌದೆ ಅಂದಾಜು ಒಂದು 4 ಪಿಕಪ್ ಆಗ್ಬೋದು. 4 ಪಿಕಪ್. ಈಗ ಮಿಷನ್ ಬರುವಾಗ ಒಂದು ಸಲ ನಾವು ಮಿಷನ್ ತರಬೇಕು ಅಂತ ಆದರೆ ಅವರಿಗೆ ನಾವು ಮಿನಿಮಮ್ ಚಾರ್ಜ್ ಅಂತ ಏನಾದರೂ ಉಂಟಾ? ಅಲ್ಲ ಬರುವ ದಾರಿ ವೆಚ್ಚ ಏನಾದರೂ ಕೊಡಬೇಕಾಗ್ತದಾ? ಇಲ್ಲ, ಅದು ವೆಚ್ಚ ಬೇರೆ ಏನಿಲ್ಲ. ಅವರ ಟೈಮಿಂಗ್ಸ್ ಗಂಟೆ ಪ್ರಕಾರವೇ ಅದರಲ್ಲಿ ಹೋಗ್ತದೆ ಅವರಿಗೆ. ಗಂಟೆಗೆ 800 ರೂಪಾಯಿ ಹೇಳಿದ್ದಾರೆ. ಅದೇ ಚಾರ್ಜಲ್ಲಿ ಎಲ್ಲ ಅವರಿಗೆ ಆಯಿತು. ಅಂಥದ್ದವರ ಮಟ್ಟಿಗೆ ಸ್ವಲ್ಪ ಒಂದು ದಿವಸದ ಕೆಲಸ ಸಿಗುವ ಹಾಗೆ ಹತ್ತಿರದವರು ಸೇರಿ ಮಾಡಿದರೆ ಒಳ್ಳೆಯದು. ಅದೇ ಅದು ಅವರಿಗೆ ಮನೆಯಲ್ಲಿ ಬೇಕು, ಇಲ್ಲಾಂದ್ರೆ ಹತ್ತಿರದ ಮನೆಯಲ್ಲಿ ಅವರಿಗೆ ಇದ್ರೆ ಅನುಕೂಲ ಅಂತ ಹೇಳ್ತಾರೆ.
ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ನಮಗೆ ಪ್ರೋತ್ಸಾಹ ಕೊಡ್ತಾ ಇರಿ. ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Until then, stay tuned. Bye bye. Thanks for watching.